नमस्कार केसीएन वार्ते स्वागत मोदलिगे मुख्यांशगळु लोकसभा चुनावणेयल्लि मूरने सीटन्नु आग्रहिसितु मुस्लिम लीग देवेगौडर हेळिके मूलक सीपीएम बीजेपी संबंधद कोनेय पुरावे होरबिदिदे एंदु पीएमए सलाम हेळिके चालियंगोड केएसटीपी रस्तेयल्लि अपघातद साध्यतेयन्नु सूचिसिरुव फलक अळवडिके बस निल्दाण सेतुवे हागू जमनाड जमात हायर सेकेंडरी शाले समीपवागिदे बोर्ड अळवडिसिरुवुदु पालेस्टीन जनतेगे बेंबल सूचिसि एसडीपीए मंजेश्वर मंडल समिति वतियिंद दोंदी मेरवणिगे संघटनेय जिला उपाध्यक्ष इक्बाल हुसंगडी अवरिंद उद्घाटने श्री रामनाथ सांस्कृतिक भवन समिति हागू पेटे श्री वेंकटरमण स्वामी कृपाश्रित यक्षगान कला संघ इवर संयुक्त आश्रयदल्लि कासरगोडु दसरा कार्यक्रम ब्रह्मश्री उळेताय विष्णु अस्त्र उद्घाटने वार्तेगळु विवरवागि लोकसभा चुनावणेयल्लि मूरने सीटन्नु आग्रहिसितु मुस्लिम लीग पक्षदल्लि चर्चिसि ई कुरितु तिळिसलिद्दारे एंदु मुस्लिम लीग राज्य प्रधान कार्यदर्शि पिएंए सलाम देवेगौडर हेळिके मूलक सीपीएम बीजेपी संबंधद कोनेय पुरावे होरबिदिदे एंदु पिएंए सलाम कासरगोडिनल्लि हेळिद्दारे लोकसभा चुनावणेयल्लि मूरने स्थानदल्लि तन्न स्थानवन्नु आग्रहिसिद मुस्लिम लीग स्थान तमगे सेरिद्दु एंदु पक्षदल्लि चर्चिसि ई कुरितु तिळिसुत्तेवे एंदु मुस्लिम लीग राज्य प्रधान कार्यदर्शि पिएंए सलाम तिळिसिदरु कूडुतल् सीटिन मुस्लिम लीगिन अर्हतयुण्ट् एन्न कार्यत्तिल् आर्क्कुम् तर्क्कमिल्ल एल्लावरुम् अंगीकरिच्च कार्यमाण् पक्षे मुस्लिम लीग् ओरु मुन्नणियिले घटककक्षियायतुकोण्ट् लीगिन ओट्टक्कल्ल तीरुमानम् एडुक्कान् कझियिल्ल मुस्लिम लीग् कम्मिटी अत् समीपिच्च चर्चकळिलेक्क् औद्योगिकमायि पोयिट्टिल्ल नेताकन्मार तम्मिल आशयविनिमयम् पार्टी औद्योगिकमायि योगं चेर्न्न् अत् सम्बन्धिच्च तीरुमानमेडुत्त् युडिएफिल् औद्योगिकमायि अरियिक्कुम् अप्पो युडिएफुम् योगं चेरुम् ഞങ്ങള് ചർച്ചയിലൂടെ സമന്വയത്തിലൂടെ പ്രശ്നത്തിന് പരിഹാരം ഉണ്ടാവും എന്ന് തന്നെയാണ് ഞങ്ങളുടെ വിശ്വാസം ദേവീഗൌഡര ഹേളിക്കെ സിപിഎം ബിജെപി സംബന്ധക്കെ കൊനിയ പുരാവിയാഗിദി എന്നു പിഎംഎ സലാം ഹേളിദ്ദാരെ പിണറായി വിജയൻ മത്തു നരേന്ദ്ര മോദി നടുവെ അനേക സമ്പർക്കകളന്നു മാടലാഗുതിദെ ഇതു പിണറായി പ്രകരണകളിന്ദ തപ്പിസലു എന്നു പിഎംഎ സലാം കാസർഗോഡിനല്ലി ആരോപിച്ചിദ്ദാരെ അതെ ദേവഗൗഡ മുൻപും ബിജെപിയുമായി സഹകരിച്ചിട്ടുണ്ട് ബിജെപിയുമായി സഹകരിച്ചിട്ട് ദേവഗൗഡയുടെ പുത്രൻ കുമാരസ്വാമി കർണാടകയിൽ മുഖ്യമന്ത്രി സ്ഥാനം രണ്ടര കൊല്ലം വഹിച്ചിട്ടുണ്ട് അന്നും ഈ ഇടതുമുന്നണിയോടൊപ്പം ആയിരുന്നു അവരുടെ കേരളത്തിലെ ഘടകം ഉണ്ടായിരുന്നത് അവ മൂന്നാനുവാദം കൊടുക്കാം അവിടെ പുറത്തിങ്ങനെ പറയും അകത്തിങ്ങനെ സമ്മതം കൊടുക്കും ഇതിനിടയിലുള്ള ഒരു ലിങ്ക് ആവശ്യമാണ് നരേന്ദ്രമോദിക്കും പിണറായിക്കും ഇടയിൽ ഒരുപാട് ലിങ്കുകൾ ഉണ്ടാക്കിക്കൊണ്ടിരിക്കുന്നുണ്ട് അദ്ദേഹത്തിൻ്റെ വ്യക്തിപരമായും കുടുംബപരമായുമുള്ള കേസുകളിൽ നിന്നൊക്കെ രക്ഷപ്പെടാനുള്ള ശ്രമത്തിൻ്റെ ഭാഗമായി ഒരുപാട് ലിങ്കുകൾ ഉണ്ടാക്കി കൊടുത്തു ആ ലിങ്കുകളിൽ ഒന്നാണ് ഇപ്പോ ജെഡിഎസ് കേരളത്തിലെ ജെഡിഎസ് ആകട്ടെ ദേവഗൗഡയെ മാറ്റി പുതിയൊരു കേന്ദ്ര നേതൃത്വത്തെ പ്രഖ്യാപിച്ചിട്ടില്ല ഒരു അഡ്ജസ്റ്റ്മെന്റ് പോവാണ് അതിന് മുഖ്യമന്ത്രിയുടെ അനുമതിയുണ്ട് അദ്ദേഹം അറിഞ്ഞിട്ടാണ് എന്ന് ദേവഗൗഡ ഇന്നലെ അറിയാതെ പറഞ്ഞു പോയിട്ടുണ്ട് സത്യം എപ്പോഴെങ്കിലും ഒക്കെ പുറത്തു വരുമല്ലോ അപ്പോൾ ഇത് ഞങ്ങൾ നേരത്തെ പറയുന്ന ബിജെപി സിപിഎം ബന്ധത്തിന്റെ ഏറ്റവും അവസാനമായി പുറത്തു വരുന്ന തെളിവുകളാണ് ಸಂಸತ್ ಚುನಾವಣೆಗೆ ಮುಸ್ಲಿಂ ಲೀಗ್ ಸಿದ್ಧವಾಗಿದೆ ಎಂದು ಕಾಸರಗೋಡು ಸೇರಿದಂತೆ 18 ಕ್ಷೇತ್ರಗಳಲ್ಲಿ ಪ್ರಾಥಮಿಕ ಚುನಾವಣಾ ಸಮಾವೇಶಗಳು ಪೂರ್ಣಗೊಂಡಿವೆ ಎಂದು ಪಿಎಂಎ ಸಲಾಂ ಹೇಳಿದರು ನ್ಯೂಸ್ ಬ್ಯೂರೋ ಕಾಸರಗೋಡು ಕಾಸರಗೋಡು ಚಲಿಯಂಕೋಡ್ ಕೆಎಸ್ಟಿಪಿ ರಸ್ತೆಯಲ್ಲಿ ಅಪಘಾತದ ಸಾಧ್ಯತೆಯನ್ನು ಸೂಚಿಸುವ ಫಲಕಗಳನ್ನು ಅಳವಡಿಸಲಾಗಿದೆ ಚಲಿಯಂಕೋಡ್ ಬಸ್ ನಿಲ್ದಾಣ ಸೇತುವೆ ಬಳಿ ಹಾಗೂ ಚಮನಾಡ್ ಜಮಾತ್ ಹೈಯರ್ ಸೆಕೆಂಡರಿ ಶಾಲೆ ಸಮೀಪ ಬೋರ್ಡ್ ಹಾಕಲಾಗಿದೆ ವಾಹನ ದಟ್ಟಣೆಯಿಂದ ತುಂಬಿರುವ ಕಾಸರಗೋಡು ಚಲಿಯಂಗೋಡ್ ರಸ್ತೆಯಲ್ಲಿ ಲೋಕೋಪಯೋಗಿ ಇಲಾಖೆಯು ಅಪಘಾತ ಸಾಧ್ಯತೆಯನ್ನು ಸೂಚಿಸುವ ಡೇಂಜರ್ ಝೋನ್ ಗೋಸ್ಲು ಎಂಬ ಬೋರ್ಡ್ಗಳನ್ನು ಅಳವಡಿಸಿದ್ದಾರೆ ಇವುಗಳಿಂದ ರಸ್ತೆ ಅಪಘಾತಗಳನ್ನು ಕಡಿಮೆ ಮಾಡುವುದು ಗುರಿಯಾಗಿದೆ ಚಲಿಯಂಗೋಡ್ ರಸ್ತೆಯಲ್ಲಿ ಜನದಟ್ಟಣೆ ಇರುವ ಸ್ಥಳಗಳಾದ ಚಲಿಯಂಗೋಡ್ ಬಸ್ ನಿಲ್ದಾಣ ಸೇತುವೆ ಸಮೀಪ ಚಮನಾಡ್ ಜಮಾತ್ ಹೈಯರ್ ಸೆಕೆಂಡರಿ ಶಾಲೆ ಸಮೀಪ ಈಗ ಬೋರ್ಡ್ ಅಳವಡಿಸಲಾಗಿದೆ ಪ್ರತಿನಿತ್ಯ ಅಪಘಾತಗಳು ಸಂಭವಿಸಿ ಹಲವು ಸಾವು ನೋವುಗಳು ಸಂಭವಿಸುವ ಈ ಸ್ಥಳಗಳಲ್ಲಿ ಬೋರ್ಡ್ ಅಳವಡಿಸಬೇಕು ಎಂದು ಆಗ್ರಹಿಸಿ ಜಿಎಚ್ಎಸ್ ಚೆಮ್ಮನಾಡ ಎಸ್ಎಂಸಿ ಚೇರ್ಮನ್ ಹಾಗೂ ಸಾಮಾಜಿಕ ಕಾರ್ಯಕರ್ತ ಕಾರ್ವರ್ಣನ್ ಕಾವುಂಗಲ್ ಮಾಜಿ ಸಚಿವ ಹಾಗೂ ಶಾಸಕ ಈ ಚಂದ್ರಶೇಖರನ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವುದು ಹಾಗೂ ನಿರಂತರ ಸಂಪರ್ಕದಲ್ಲಿದ್ದರು ಈ ಪ್ರಯತ್ನದ ಫಲವಾಗಿ ಈಗ ಬೋರ್ಡ್ಗಳನ್ನು ಅಳವಡಿಸಲಾಗಿದೆ കാരണം നമ്മുടെ നിരന്തര പ്രവർത്തനത്തിൻ്റെ ഫലമായിട്ടാണ് ഈ ബോർഡ് ഇവിടെ സ്ഥാപിച്ചിട്ടുള്ളത് കാരണം ഇവിടെ ചളിയങ്കോട് ഏറ്റവും കൂടുതൽ 6 മരണം നടന്നു അതുപോലെ തന്നെ 10-28 ആക്സിഡൻറ്റ് കേസുകളും നടന്നു ഇതുവരെയും ആരും തിരിഞ്ഞു നോക്കാത്ത മേഖലകളിൽ ഇനിയൊരു മരണം ഇവിടെ സംഭവിക്കാൻ പാടില്ല എന്നതിൻ്റെ ഉറച്ച ഉത്തമ തീരുമാനത്തിൻ്റെ അടിസ്ഥാനത്തിൽ നമ്മൾ സ്കൂളുകളിൽ പി ടി എ യോഗം ചേരുമ്പോഴും ഒക്കെ ഇതിൻ്റെ കാര്യങ്ങൾ ആരായുകയും ചെയ്യുകയുണ്ടായി അതിൻ്റെ ഫലമായി ഞാൻ
PWD अब ना मुं रेवन्यू मिनिस्टर चंद्रशेखर इन शक्त में इटपा इवे मूं बोर्ड PWD स्थापित नाटक वाली आघोष नाटक बोर्ड हाकि प्रयाणिकर स्थल निवासी निराड़े न्यूज ब्यूरो कासरगोड पालेस्तीन स्वतंत्र देशवन्नागी घोषिसबेकेंदु आग्रहिसी पालेस्तीन जनतेगे बेंबल सूचिसी एसडीपीआई मंजेश्वर मंडल समिति वतियिंद दोंदी मेरवणिगे नडेसलायितु संघटनेय जिला उपाध्यक्ष इक्बाल हुसंगडि उद्घाटिसिदरु ಗಾಜಾದಲ್ಲಿ ಆಸ್ಪತ್ರೆಯನ್ನು ಗುರಿಯಾಗಿಸಿ 500 ಕೂಮಿಕ ರೋಗಿಗಳು ಮತ್ತು ವೈದ್ಯರನ್ನು ಕೊಂದಿರುವ ಹೇಯ ಕೃತ್ಯವು ಜಿಯೋನಿಸ್ಟ್ಗಳ ತೀವ್ರ ಕ್ರೌರ್ಯದ ಅನಾವರಣವಾಗಿದೆ ಪ್ಯಾಲೆಸ್ಟೈನ್ ಜನತೆಯ ಮೇಲಿನ ದೌರ್ಜನ್ಯವನ್ನು ಇಸ್ರೇಲ್ ಕೊನೆಗೊಳಿಸಿ ಪ್ಯಾಲೆಸ್ಟೈನ್ ಅನ್ನು ಸ್ವತಂತ್ರ ದೇಶವನ್ನಾಗಿ ಘೋಷಿಸಬೇಕೆಂದು ಆಗ್ರಹಿಸಿ ಪ್ಯಾಲೆಸ್ಟೈನ್ ಜನತೆಗೆ ಬೆಂಬಲ ಸೂಚಿಸಿ ಎಸ್ಡಿಪಿಐ ಮಂಜೇಶ್ವರ ಮಂಡಲ ಸಮಿತಿ ವತಿಯಿಂದ ದೊಂದಿ ಮೆರವಣಿಗೆ ನಡೆಸಲಾಯಿತು ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಇಕ್ಬಾಲ್ ಹುಸಂಗಡಿ ಉದ್ಘಾಟಿಸಿದರು ಇಸ್ರೇಲ್ ಪ್ಯಾಲೆಸ್ಟೈನ್ ಅನ್ನು ರಕ್ತಮಯವಾಗಿಸಿದೆ ಅವರ ಮೂಲಭೂತ ಸೌಕರ್ಯಗಳನ್ನು ನಿರಾಕರಿಸಿ ಒತ್ತೆಯಾಳಾಗಿ ಇಟ್ಟಿರುವ ದೃಶ್ಯವನ್ನು ನಾವು ನೋಡುತ್ತಿದ್ದೇವೆ ಮಹಿಳೆಯರು ಮಕ್ಕಳು ಮತ್ತು ವೃದ್ಧರನ್ನು ಬರ್ಬರವಾಗಿ ಕೊಲ್ಲಲಾಗುತ್ತಿದೆ ಯುದ್ಧ ನಿಯಮಗಳನ್ನು ಗಾಳಿಗೆ ತೂರಿ ಅಟ್ಟಹಾಸ ಮೆರೆಯುತ್ತಿರುವ ಜಿಯೋನಿಸ್ಟ್ ಭಯೋತ್ಪಾದನೆ ಕೊನೆಗೊಳ್ಳಬೇಕೆಂದು ಮುಖಂಡರು ಆಗ್ರಹಿಸಿದರು ಮಂಡಲಾಧ್ಯಕ್ಷ ಅಶ್ರಫ್ ಬಡಾಜೆ ಅಧ್ಯಕ್ಷತೆ ವಹಿಸಿದ್ದರು ಮಂಜೇಶ್ವರ ಬ್ಲಾಕ್ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಹಮೀದ್ ಹೊಸಂಗಡಿ ಮಾತನಾಡಿದರು ಮುಖಂಡರಾದ ಶರೀಫ್ ಪಾವೂರು ಇಂತಿಯಾಜ್ ಉಪ್ಪಳ ಸೇರಿದಂತೆ ನೂರಾರು ಮಂದಿ ಕಾರ್ಯಕರ್ತರು ಹಾಗೂ ಮುಖಂಡರು ದೊಂದಿ ಮೆರವಣಿಗೆಯಲ್ಲಿ ಪಾಲ್ಗೊಂಡರು ಅಬ್ದುಲ್ ರಹಮಾನ್ ಉದ್ಯಾವರ ನ್ಯೂಸ್ ಬ್ಯೂರೋ ಮಂಜೇಶ್ವರ ಶ್ರೀ ರಾಮನಾಥ ಸಾಂಸ್ಕೃತಿಕ ಭವನ ಸಮಿತಿ ಕೋಟೆಕಣಿ ಹಾಗೂ ಪೇಟೆ ಶ್ರೀ ವೆಂಕಟರಮಣ ಸ್ವಾಮಿ ಕೃಪಾಶ್ರಿತ ಯಕ್ಷಗಾನ ಕಲಾ ಸಂಘ ಕಾಸರಗೋಡು ಇವರ ಸಂಯುಕ್ತ ಆಶ್ರಯದಲ್ಲಿ ಕಾಸರಗೋಡು ದಸರಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು ಬ್ರಹ್ಮಶ್ರೀ ಉಳಿಯತಾಯ ವಿಷ್ಣು ಅಸ್ರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಪೇಟೆ ವೆಂಕಟರಮಣ ದೇವಾಲಯದ ವ್ಯಾಸಂ ಮಂಟಪದಲ್ಲಿ ನಡೆದ ಕಾರ್ಯಕ್ರಮವನ್ನು ತಂತ್ರಿವರ್ಯರಾದ ಬ್ರಹ್ಮಶ್ರೀ ಉಳಿಯತಾಯ ವಿಷ್ಣು ಅಸ್ರ ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು ಅದು ದೇವತಾ ಸ್ವರೂಪವನ್ನು ಪಡೆಯುವುದಕ್ಕೂ ಸಾಧ್ಯ ಆಗ್ತದೆ ಪಾವಿತ್ರ್ಯದ ಮನುಷ್ಯನ ಬದುಕಿನಲ್ಲಿ ಇರುವಂತಹ ಸಂಸ್ಕಾರ ಮನುಷ್ಯನಿಗೆ ಕೊಟ್ಟಾಗ ಅವನಲ್ಲಿರುವಂತಹ ಗುಣಗಳು ಅದು ಯೋಗ್ಯವಾದ ರೀತಿಯಲ್ಲಿ ರೂಪುಗೊಳ್ಳುತ್ತವೆ ಈ ದಿನಗಳು ಅದಕ್ಕೆ ಸೇರಿಕೊಳ್ಳುವಂತಹ ಶ್ರೀರಾಮನಾಥನ ಶ್ರೀ ಪ್ರಭು ಶ್ರೀರಾಮನಾಥನ ಹೆಸರಿನಲ್ಲಿ ರೂಪುಗೊಂಡಂತಹ ಸಾಂಸ್ಕೃತಿಕ ಭವನ ಗುರುಪ್ರಸಾದವನ್ನು ನಾವು ಇವತ್ತು ಕಾಣುವಾಗ ಅವರ ತೀರ್ಥರೂಪಗಳು ನಮಗೆ ನೆನಪಾಗ್ತದೆ ಶ್ರೀ ಗಣಪತಿಯವರು ಕೀರ್ತಿಶೇಷರಾದರೂ ಕೂಡ ಅವರ ನಡೆ ನುಡಿಗಳು ಅದರಲ್ಲಿರುವಂತಹ ಸಂಸ್ಕಾರಗಳನ್ನು ನಾವು ನೆನಪಿಸುವಂತಹದ್ದು ಶ್ರೀ ವೆಂಕಟರಮಣ ಕೃಪಾಶ್ರಿತ ಯಕ್ಷಗಾನ ಕಲಾ ಸಂಘದ ವ್ಯವಸ್ಥಾಪಕರಾದ ಕೆಎನ್ ವೆಂಕಟರಮಣ ಹೊಳ್ಳ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು ಬಿಇಎಂ ಹೈಯರ್ ಸೆಕೆಂಡರಿ ಶಾಲೆಯ ಪ್ರಾಂಶುಪಾಲ ರಾಜೇಶ್ ಚಂದ್ರ ಕೆಪಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು ಉಪನ್ಯಾಸಕಿ ಬಬಿತಾಗೆ ದಸರಾ ಮಹತ್ವದ ಬಗ್ಗೆ ಉಪನ್ಯಾಸ ನೀಡಿದರು ಶ್ರೀ ರಾಮನಾಥ ಸಾಂಸ್ಕೃತಿಕ ಭವನ ಸಮಿತಿಯ ಪ್ರಧಾನ ಸಂಚಾಲಕ ಗುರುಪ್ರಸಾದ್ ಕೋಟೆಕಣಿ ಪ್ರಾಸ್ತಾವಿಕ ಮಾತನಾಡಿದರು ಸಾಹಿತಿ ಪತ್ರಕರ್ತ ರಾಧಾಕೃಷ್ಣ ಕೆ ಉಳಿಯತಡ್ಕ ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ಮೀರಾ ಕಾಮತ್ ಶ್ರೀಲತಾ ಸಿಂಧು ಭಾಸ್ಕರ್ ಮುಂತಾದವರನ್ನು ಗೌರವಿಸಲಾಯಿತು ವೆಂಕಟರಮಣ ಬಾಲಗೋಕುಲದ ಮಕ್ಕಳು ಪ್ರಾರ್ಥನೆ ನೆರವೇರಿಸಿದರು ಸಾಯಂಕಾಲ ಭಾವಗಾನ ನೃತ್ಯ ಸಂಚನ ಕಾರ್ಯಕ್ರಮ ನಡೆಯಿತು ರೂಪಕಲಾ ಹೊಳ್ಳ ಸ್ವಾಗತಿಸಿ ಕಿಶೋರ್ ಕೆ ಧನ್ಯವಾದವಿತರು ಜಗದೀಶ್ ಕೂಡ್ಲು ಕಾರ್ಯಕ್ರಮವನ್ನು ನಿರೂಪಿಸಿದರು ನ್ಯೂಸ್ ಬ್ಯೂರೋ ಕಾಸರಗೋಡ್ ಚೆಮ್ಮನಾಡು ಸರ್ಕಾರಿ ಯುಪಿ ಶಾಲೆಯ 4ನೇ ತರಗತಿ ವಿದ್ಯಾರ್ಥಿ ಶಕೂರ್ ಅಹಮದ್ ಫಾರೂಕ್ ಬರೆದ 42 ಕವನಗಳ ಸಂಕಲನವನ್ನು ತಿರುಚುವಂದೆಂಗಿಲ್ ಎಂಬ ಹೆಸರಿನಲ್ಲಿ ಬಿಡುಗಡೆಗೊಳಿಸಲಾಯಿತು ಕಾಸರಗೋಡು ಸಾಹಿತ್ಯ ವೇದಿ ಅಧ್ಯಕ್ಷ ಪದ್ಮನಾಭನ್ ಬ್ಲಾತೂರ್ ಚೆಮ್ಮನಾಡು ಗ್ರಾಮ ಪಂಚಾಯಿತಿ ಸದಸ್ಯ ಅಮೀರ್ ಬಿ ಪಾಲೂತ್ ಅವರಿಗೆ ಹಸ್ತಾಂತರಿಸುವ ಮೂಲಕ ಬಿಡುಗಡೆ ಕಾರ್ಯವನ್ನು ನೆರವೇರಿಸಿದರು ಕಾಸರಗೋಡು ಸಾಹಿತ್ಯ ವೇದಿ ಅಧ್ಯಕ್ಷ ಪದ್ಮನಾಭನ್ ಬ್ಲಾತೂರ್ ಚೆಮ್ಮನಾಡು ಗ್ರಾಮ ಪಂಚಾಯಿತಿ ಸದಸ್ಯ ಅಮೀರ್ ಬಿ ಪಾಲೂತ್ ಅವರಿಗೆ ಹಸ್ತಾಂತರಿಸುವ ಮೂಲಕ ಬಿಡುಗಡೆ ಕಾರ್ಯವನ್ನು ನೆರವೇರಿಸಿದರು ಉದಯಕಾಲದ ಕುಟಿಕೆ
നമ്മളൊക്കെ ഒരു 20ഓ 30ഓ വയസ്സ് കൊണ്ട് നേടിയെടുത്ത അറിവിന്റെ എത്രയോ ഇരട്ടി അറിവ് പുതിയ കാലത്തെ കുട്ടിക്കുണ്ട്. നമുക്കറിയാമോ നമ്മുടെ വീട്ടിലെ കുഞ്ഞുങ്ങളെ നമ്മൾ നോക്കൂ, കുട്ടികളെ കുറിച്ച് ഒരിക്കലും കുറച്ച് കാണരുത്. അതുകൊണ്ടാണ് പലപ്പോഴും ഞങ്ങൾ ഈ മാഷന്മാർക്ക് ഒരു കുഴപ്പമുണ്ട്. ഞങ്ങൾക്ക് ഈ കുട്ടികൾ വേണ്ടതുപോലെ മനസ്സിലാവില്ല. ഒരു കുട്ടി ഒരു നല്ല കവിത എഴുതിയാൽ മാഷ് ആദ്യം ചോദിക്കുക, ഇതാരാ എഴുതിയ? ഞാൻ തന്നെ. നീ തന്നെയാ? ആ പിന്നെയും ചോദിക്കും, എടാ നീ തന്നെയാ? ആ എന്നാ വേറൊന്ന് എഴുതിക്കാണിക്ക്. അങ്ങനെ കുട്ടികളെ സംശയത്തോടെ കാണാൻ നമ്മളെ പ്രേരിപ്പിക്കുന്നത് പലപ്പോഴും കുട്ടികളെ കുറിച്ചുള്ള നമ്മുടെ അറിവിന്റെ പരിമിതിയാണ്. നമ്മൾ കുട്ടികളെ അറിയുന്നേ ഇല്ല. ഒരു കുഞ്ഞും നമ്മൾ വിചാരിക്കുന്നത് പോലെ ഒഴിഞ്ഞ വെറും ശൂന്യമായ കീറച്ചാക്കല്ല. പി ടി എ അധ്യക്ഷ മഹരൂഫ് എം കെ അധ്യക്ഷത വൈ സിദ്ധരു, കവി ശിക്ഷക റഹ്മാൻ പാണത്തൂരു പുസ്തക പരിചയ നടത്തിക്കൊട്ടരു. ತನ್ನ ಸುತ್ತಲಿನ ಘಟನೆಗಳು, ಪ್ರವಾಸಗಳು ಮತ್ತು ಭೇಟಿಗಳ ಮೂಲಕ ಲಭ್ಯವಿರುವ ಅನುಭವಗಳು ಯುವಕವಿಯ ಕವನದಲ್ಲಿ ಉಲ್ಲೇಖಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅನೇಕ ಪ್ರಮುಖರು ಭಾಗವಹಿಸಿದ್ದರು. ಪಿಟಿ ಉಪಾಧ್ಯಕ್ಷ ನಾಸರ್ ಕುರಿಗಲ್, ಮದರ್ ಪಿಟಿ ಅಧ್ಯಕ್ಷ ನಜೀಲಾ ಟಿಎ, ಸಿಬ್ಬಂದಿ ಕಾರ್ಯದರ್ಶಿ ಅಜಿಲ್ ಕುಮಾರ್ ಎಂ ಮುಂತಾದವರು ಶುಭ ಹಾರೈಸಿ ಮಾತನಾಡಿದರು. ಮುಖ್ಯೋಪಾಧ್ಯಾಯರಾದ ಪಿಟಿ ಬೆನ್ನಿ ಸ್ವಾಗತಿಸಿದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ವಿ ಎಸ್ ಅಚ್ಯುತಾನಂದನವರ 100ನೇ ಜನ್ಮದಿನವನ್ನು ಆಚರಿಸಿದರು ಮೊಗ್ರಾಲ್ ಪುತ್ತೂರಿನ ಕಾರ್ಯಕರ್ತರು. ಚೌಕಿ ಟೌನ್ನಲ್ಲಿ ಪಾಯಸ ವಿತರಣೆ ಮಾಡುವ ಮೂಲಕ ಜನ್ಮದಿನವನ್ನು ಆಚರಿಸಲಾಯಿತು. ವಿ ಎಸ್ ಅಚ್ಯುತಾನಂದನವರ 100ನೇ ಜನ್ಮದಿನವನ್ನು ಮೊಗ್ರಾಲ್ ಪುತ್ತೂರಿನ ಕಾರ್ಯಕರ್ತರು ಚೌಕಿ ಟೌನ್ನಲ್ಲಿ ಪಾಯಸ ವಿತರಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಿದರು. ಕುಂಜಿರಾಮನ್, ಮೊಹಮ್ಮದ್ ರಫೀಕ್, ಅಹಮದ್ ಚೌಕಿ, ಬೇಬಿ ಬಾಬುರಾಜ್, ಅರುಣ್ ಬಾಬುರಾಜ್, ಕೆಎನ್ ಮುಂತಾದವರು ಭಾಗವಹಿಸಿದ್ದರು. കഴിഞ്ഞ കാല അനുഭവങ്ങൾ, കഴിഞ്ഞ കാലത്തെ രാഷ്ട്രീയ സമര പോരാട്ടങ്ങൾ, രാജ്യത്തിന് വേണ്ടി, നാടിന് വേണ്ടി, നാട്ടുകാർക്ക് വേണ്ടി നടത്തിയ അത്യുജ്വലമായ പ്രവർത്തനങ്ങളും പോരാട്ടങ്ങളെ സംബന്ധിച്ച് വലിയ രൂപത്തിലുള്ള മഹത്വപരമായ സംഭവങ്ങളും സാഹചര്യങ്ങളുമാണ് പറഞ്ഞുകൊണ്ടിരിക്കുന്നത്. അത് തീർച്ചയായിട്ടും നമുക്കൊക്കെ അഭിമാനിക്കാൻ വേണ്ടി കഴിയും. കമ്മ്യൂണിസ്റ്റുകാരനായ നമുക്കൊക്കെ വി എസിൻ്റെ മാതൃക, വി എസിൻ്റെ ലക്ഷ്യം സാക്ഷാത്കരിക്കുന്നതിന് വേണ്ടിയുള്ള പോരാട്ട സമരം നമുക്ക് ഇനിയും അതിശക്തമായ രൂപത്തിൽ തന്നെ തുടരാം. ന്യൂസ് ബ്യൂറോ കാസർഗോഡ്. ಐಎಂಎ ಕಾಸರಗೋಡು ಶಾಖೆಯ ವಾರ್ಷಿಕ ಸಾರ್ವಜನಿಕ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಐಎಂಎ ರಾಜ್ಯ ಶಾಖೆಯ ಕಾರ್ಯದರ್ಶಿ ಡಾಕ್ಟರ್ ಜೋಸೆಫ್ ಬೆನ್ನವೆನ್ ಉದ್ಘಾಟಿಸಿದರು. ಐಎಂಎ ಕಾಸರಗೋಡು ಶಾಖೆಯ ವತಿಯಿಂದ ವಾರ್ಷಿಕ ಸಾರ್ವಜನಿಕ ಸಭೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಕಾಸರಗೋಡು ಬೀರಂತ್ಬೈಲ್ನ ಐಎಂಎ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಐಎಂಎ ರಾಜ್ಯ ಶಾಖೆಯ ಕಾರ್ಯದರ್ಶಿ ಡಾಕ್ಟರ್ ಜೋಸೆಫ್ ಬೆನ್ನವೆನ್ ಉದ್ಘಾಟಿಸಿದರು. ಐಎಂಎ ಕಾಸರಗೋಡು ಶಾಖೆಯ ಕಾರ್ಯದರ್ಶಿ ಡಾಕ್ಟರ್ ಟಿ ಕಾಸಿಂ ಅಧ್ಯಕ್ಷತೆ ವಹಿಸಿದ್ದರು. ಐಎಂಎ ಸ್ಟೇಟ್ ಅಥಿಕ್ಸ್ ಕಮಿಟಿ ಫಾರ್ ರಿಸರ್ಚ್ ಚೇರ್ಮನ್ ಡಾಕ್ಟರ್ ಶ್ರೀಕುಮಾರ್ ವಾಸುದೇವನ್ ಮುಖ್ಯ ಅತಿಥಿಯಾಗಿದ್ದರು. ಡಾಕ್ಟರ್ ಸುರೇಶ್ ಬಾಬು, ಡಾಕ್ಟರ್ ಬಿ ನಾರಾಯಣ ನಾಯ್ಕ್, ಡಾಕ್ಟರ್ ಬಿ ಸ್ರಾವ್, ಡಾಕ್ಟರ್ ಅನಂತ್ ಕಾಮತ್, ಡಾಕ್ಟರ್ ಮಾಯಾ ಮಲ್ಯ ಮಾತನಾಡಿದರು. ಐಎಂಎ ಕಾಸರಗೋಡು ಶಾಖೆಯ ಅಧ್ಯಕ್ಷ ಡಾಕ್ಟರ್ ಗಣೇಶ್ ಮಯ್ಯ ಸ್ವಾಗತಿಸಿ ಡಾಕ್ಟರ್ ಪ್ರಜ್ಯೋತ್ ಎಸ್ ಶೆಟ್ಟಿ ಧನ್ಯವಾದವಿತ್ತರು. ನೂತನ ಪದಾಧಿಕಾರಿಗಳಾಗಿ ಅಧ್ಯಕ್ಷರಾಗಿ ಡಾಕ್ಟರ್ ಎಂ ಜಿತೇಂದ್ರ ರೈ, ಕಾರ್ಯದರ್ಶಿಯಾಗಿ ಡಾಕ್ಟರ್ ಪ್ರಜ್ಯೋತ್ ಎಸ್ ಶೆಟ್ಟಿ, ಕೋಶಾಧಿಕಾರಿಯಾಗಿ ಡಾಕ್ಟರ್ ಟಿ ಕಾಸಿಂ ಆಯ್ಕೆಯಾದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಮುಂಡೋಳು ಶ್ರೀ ಮಹಾವಿಷ್ಣು ದುರ್ಗಾ ಪರಮೇಶ್ವರಿ ಶಾಸ್ತಾರ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಮಹೋತ್ಸವವು ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯುತ್ತಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ ಕಾಸರಗೋಡು ಸಂಸ್ಥೆಯ ವತಿಯಿಂದ ಸಾಹಿತ್ಯ ಗಾನ ನೃತ್ಯ ವೈಭವ ಕಾರ್ಯಕ್ರಮ ನಡೆಯಿತು. ಮುಂಡೋಳು ಶ್ರೀ ಮಹಾವಿಷ್ಣು ದುರ್ಗಾ ಪರಮೇಶ್ವರಿ ಶಾಸ್ತಾರ ದೇವಸ್ಥಾನ ಕಾರಡ್ಕದಲ್ಲಿ ಶರನ್ನವರಾತ್ರಿ ಮಹೋತ್ಸವವು ಆದಿತ್ಯವಾರದಿಂದ ಆರಂಭಗೊಂಡು ಮಂಗಳವಾರದ ತನಕ ವಿವಿಧ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನಡೆಯುತ್ತಿದೆ. ಈ ಮಹೋತ್ಸವದ ಪ್ರಯುಕ್ತ ನಡೆಯುತ್ತಿರುವ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಶುಕ್ರವಾರದಂದು ಗಡಿನಾಡ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡ್ ಕಾಸರಗೋಡು ಸಂಸ್ಥೆಯ ವತಿಯಿಂದ ಸಾಹಿತ್ಯ ಗಾನ ನೃತ್ಯ ವೈಭವ ಕಾರ್ಯಕ್ರಮವು ನಯನ ಮನೋಹರವಾಗಿ ನಡೆಯಿತು. ಕಾರ್ಯಕ್ರಮದ ಸಂಪೂರ್ಣ ನಿರೂಪಣೆಯನ್ನು ಸಾಹಿತ್ಯ ಪ್ರಸ್ತುತಿ ಸಹಿತ ಡಾಕ್ಟರ್ ವಾಣಿಶ್ರೀ ಕಾಸರಗೋಡು ನೆರವೇರಿಸಿದರು. ಗುರುರಾಜ್ ಕಾಸರಗೋಡು, ಜ್ಞಾನ ರೈಪುತ್ತೂರು, ಅಹನಾಯಸ್ರಾವ್, ಹರೀಶ್ ಪಂಜಿಕಲ್ಲು, ರಕ್ಷಿತಾ ಕೇರಾವ್, ವಿಜಿತ ಕೇಶವನ್, ಆಜ್ಞಾ ರೈಪುತ್ತೂರು, ರಚಿತಾ ಕೇರಾವ್, ಚೈತ್ರಾ ಯಡನೀರ್, ಪ್ರಜ್ಞಾ ರಾವ್, ಪ್ರಭಾವತಿ ಮುಂತಾದವರು ಭಾಗವಹಿಸಿದ್ದರು.
ದೇವಸ್ಥಾನ ಅನುವಂಶಿಕ ಮುಕ್ತೇಸರರಾದ ರಘುರಾಮ್ ಬಲ್ಲಾಳ್, ಉದ್ಯಮಿಯಾದ ಪುತ್ತೂರಿನ ಜಯರಾಮ್ ರೈಕುರಿಯ, ಹೇಮಾ ಜಯರಾಮ್ ಮೊದಲಾದ ಗಣ್ಯರ ಉಪಸ್ಥಿತಿಯಲ್ಲಿ ಭಾಗವಹಿಸಿದ್ದ ಎಲ್ಲ ಕಲಾವಿದರಿಗೆ ಸಂಸ್ಥೆಯ ವತಿಯಿಂದ ಗೌರವ ಸ್ಮರಣಿಕೆ ನೀಡಿ ಪುರಸ್ಕರಿಸಲಾಯಿತು. ದೇವಸ್ಥಾನದ ಆಡಳಿತ ವರ್ಗದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಂತರ ದೇವಸ್ಥಾನದ ವತಿಯಿಂದ ಶ್ರೀದೇವರ ಪ್ರಸಾದ ನೀಡಿ ಶುಭ ಕೋರಿದರು. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಲೋಕಸಭಾ ಚುನಾವಣೆಯಲ್ಲಿ ಮೂರನೇ ಸೀಟನ್ನು ಆಗ್ರಹಿಸಿತು ಮುಸ್ಲಿಂ ಲೀಗ್. ದೇವೇಗೌಡರ ಹೇಳಿಕೆ ಮೂಲಕ ಸಿಪಿಎಂ ಬಿಜೆಪಿ ಸಂಬಂಧದ ಕೊನೆಯ ಪುರಾವೆ ಹೊರಬಿದ್ದಿದೆ ಎಂದು ಪಿಎಂಎ ಸಲಾಂ ಹೇಳಿಕೆ. ಶಾಲಿಯಂಗೋಡ್ ಕೆಎಸ್ಟಿಪಿ ರಸ್ತೆಯಲ್ಲಿ ಅಪಘಾತದ ಸಾಧ್ಯತೆಯನ್ನು ಸೂಚಿಸಿರುವ ಫಲಕ ಅಳವಡಿಕೆ. ಬಸ್ ನಿಲ್ದಾಣ ಸೇತುವೆ ಹಾಗೂ ಜಮನಾಡ್ ಜಮಾತ್ ಹೈಯರ್ ಸೆಕೆಂಡರಿ ಶಾಲೆ ಸಮೀಪವಾಗಿದೆ ಬೋರ್ಡ್ ಅಳವಡಿಸಿರುವುದು. ಪ್ಯಾಲೆಸ್ತೀನ್ ಜನತೆಗೆ ಬೆಂಬಲ ಸೂಚಿಸಿ ಎಸ್ಡಿಪಿಐ ಮಂಜೇಶ್ವರ ಮಂಡಲ ಸಮಿತಿ ವತಿಯಿಂದ ದೊಂದಿ ಮೆರವಣಿಗೆ. ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ಇಕ್ಬಾಲ್ ಹೊಸಂಗಡಿ ಅವರಿಂದ ಉದ್ಘಾಟನೆ. ಶ್ರೀರಾಮನಾಥ ಸಾಂಸ್ಕೃತಿಕ ಭವನ ಸಮಿತಿ ಹಾಗೂ ಪೇಟೆ ಶ್ರೀ ವೆಂಕಟರಮಣ ಸ್ವಾಮಿ ಕೃಪಾಶ್ರಿತ ಯಕ್ಷಗಾನ ಕಲಾ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕಾಸರಗೋಡು ದಸರಾ ಕಾರ್ಯಕ್ರಮ. ಬ್ರಹ್ಮಶ್ರೀ ಉಳೆತಾಯ ವಿಷ್ಣು ಅಸ್ತ್ರ ಉದ್ಘಾಟನೆ. ಇಂದಿನ ವಾರ್ತಾ ಸಂಚಿಕೆಯಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.